ಡ್ಯಾಫಿ ಡಕ್ನ ಸಾಹಸ ಶಾಂತಿಯುತ ಕೊಳದಲ್ಲಿ ಪ್ರಕಾಶಮಾನವಾದ ಬಿಸಿಲಿನ ಬೆಳಿಗ್ಗೆ. ಡ್ಯಾಫಿ ಡಕ್ ಕುತೂಹಲಕಾರಿ ಮತ್ತು ಉತ್ಸಾಹಭರಿತ ಬಾತುಕೋಳಿ ಕೊಳದ ಅಂಚಿನ ಬಳಿ ಈಜುತ್ತಿದೆ. ಗಾಜಿನ ಬಾಟಲಿಯು ನೀರಿನ ಮೇಲೆ ತೇಲುತ್ತಿರುವುದನ್ನು ಅವನು ಗಮನಿಸುತ್ತಾನೆ. ಬಾಟಲಿಯ ಒಳಗೆ ಹಳೆಯ ಸುಕ್ಕುಗಟ್ಟಿದ ನಿಧಿ ನಕ್ಷೆ ಇದೆ. ಹಿನ್ನೆಲೆಯು ಹಚ್ಚ ಹಸಿರಿನ ಮರಗಳು, ಲಿಲ್ಲಿ ಪ್ಯಾಡ್ಗಳು ಮತ್ತು ಸುತ್ತಲೂ ಸುಳಿದಾಡುತ್ತಿರುವ ಕೆಲವು ಡ್ರ್ಯಾಗನ್ ಫ್ಲೈಗಳನ್ನು ಒಳಗೊಂಡಿದೆ. ಮ್ಯಾಪ್ ಅನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿದಾಗ ಡ್ಯಾಫಿ ಅವರ ಅಭಿವ್ಯಕ್ತಿ ಉತ್ಸಾಹ ಮತ್ತು ಕುತೂಹಲದಿಂದ ಕೂಡಿದೆ. ಡ್ಯಾಫಿ ತನ್ನ ರೆಕ್ಕೆಯಲ್ಲಿ ನಿಧಿ ನಕ್ಷೆಯೊಂದಿಗೆ ಕಾಡಿನ ಹಾದಿಯಲ್ಲಿ ನಡೆಯುತ್ತಿದ್ದಾನೆ. ಅವನು ಸ್ನೇಹಪರ ಆಮೆಯನ್ನು ಎದುರಿಸುತ್ತಾನೆ. ಅದು ನಿಧಾನವಾಗಿ ಅಂಡರ್ ಬ್ರಷ್ ಮೂಲಕ ತನ್ನ ದಾರಿಯನ್ನು ಮಾಡುತ್ತಿದೆ. ಆಮೆಯು ಸೌಮ್ಯವಾದ ನಗು ಮತ್ತು ವಾಕಿಂಗ್ ಸ್ಟಿಕ್ನೊಂದಿಗೆ ಬುದ್ಧಿವಂತ ಕಾಣುತ್ತಿದೆ. ಮಾರ್ಗವು ಎತ್ತರದ ಮರಗಳಿಂದ ನೆರಳಾಗಿದೆ. ಎಲೆಗಳ ಮೂಲಕ ಸೂರ್ಯನ ಬೆಳಕು ಸೋರಿಕೆಯಾಗುತ್ತದೆ. ಡ್ಯಾಫಿ ಆಮೆಗೆ ನಕ್ಷೆಯನ್ನು ತೋರಿಸುತ್ತಾನೆ ಮತ್ತು ಅವರು ಸಾಹಸಕ್ಕಾಗಿ ತಂಡವನ್ನು ಕಟ್ಟಲು ನಿರ್ಧರಿಸುತ್ತಾರೆ. ಡ್ಯಾಫಿ ಮತ್ತು ಆಮೆ ದೊಡ್ಡ ಓಕ್ ಮರದ ಬಳಿಗೆ ಬರುತ್ತವೆ. ಅಲ್ಲಿ ಅವರು ಕೊಂಬೆಯ ಮೇಲೆ ಕುಳಿತಿರುವ ಬುದ್ಧಿವಂತ ಹಳೆಯ ಗೂಬೆಯನ್ನು ಭೇಟಿಯಾಗುತ್ತಾರೆ. ತಮ್ಮ ಪ್ರಯಾಣವನ್ನು ಮುಂದುವರಿಸಲು ಅವರು ಪರಿಹರಿಸಬೇಕಾದ ಒಗಟನ್ನು ಗೂಬೆ ಅವರಿಗೆ ನೀಡುತ್ತದೆ. ಗೂಬೆ ಬುದ್ಧಿವಂತ ಅಭಿವ್ಯಕ್ತಿಯೊಂದಿಗೆ ಮೇಲಿನಿಂದ ನೋಡುತ್ತಿರುವಾಗ ಡ್ಯಾಫಿ ಆಲೋಚನೆಯಲ್ಲಿ ತಲೆ ಕೆರೆದುಕೊಳ್ಳುವುದನ್ನು ದೃಶ್ಯವು ತೋರಿಸುತ್ತದೆ. ಆಮೆಯು ಗೂಬೆಯನ್ನು ನೋಡುತ್ತದೆ, ಒಗಟನ್ನು ಆಲೋಚಿಸುತ್ತದೆ. ಓಕ್ ಮರವು ಎತ್ತರವಾಗಿ ಮತ್ತು ಭವ್ಯವಾಗಿ ನಿಂತಿರುವ ಪ್ರಶಾಂತವಾದ ಅರಣ್ಯ ತೆರವುಗೊಳಿಸುವಿಕೆಯಾಗಿದೆ. ತಂಡವು ಅವರು ದಾಟಬೇಕಾದ ಮುರಿದ ಸೇತುವೆಯೊಂದಿಗೆ ಹರಿಯುವ ನದಿಯನ್ನು ತಲುಪುತ್ತದೆ. ಡ್ಯಾಫಿ ಮುಂಭಾಗದಲ್ಲಿದೆ. ಅಸ್ಥಿರವಾದ ಮರದ ಹಲಗೆಗಳ ಮೇಲೆ ಎಚ್ಚರಿಕೆಯಿಂದ ಹೆಜ್ಜೆ ಹಾಕುತ್ತಾನೆ. ಆಮೆ ಅವನ ಹಿಂದೆ ಎಚ್ಚರಿಕೆಯಿಂದ ಹಿಂಬಾಲಿಸುತ್ತದೆ ಮತ್ತು ಅವರು ಮೊದಲು ಭೇಟಿಯಾದ ಚೇಷ್ಟೆಯ ಕಪ್ಪೆ ನಿರ್ಭಯವಾಗಿ ಮುಂದೆ ಜಿಗಿಯುತ್ತಿದೆ. ನದಿಯು ವೇಗವಾಗಿ ಚಲಿಸುತ್ತಿದೆ. ಹೊಳೆಯುವ ನೀಲಿ ನೀರು ಮತ್ತು ಬಂಡೆಗಳು ಹೊರಬರುತ್ತವೆ. ಎದುರು ದಂಡೆ ಹಸಿರಿನಿಂದ ಕೂಡಿದ್ದು ಅವರು ಸಾಗಬೇಕಾದ ಹಾದಿಯನ್ನು ತೋರಿಸುತ್ತಿದೆ. ಡ್ಯಾಫಿ, ಆಮೆ ಮತ್ತು ಕಪ್ಪೆ ಅಂತಿಮವಾಗಿ ಕಾಡಿನೊಳಗೆ ಅಡಗಿರುವ ನಿಧಿಯ ಸ್ಥಳಕ್ಕೆ ಆಗಮಿಸುತ್ತವೆ. ನಿಧಿಯ ಪೆಟ್ಟಿಗೆಯನ್ನು ಭಾಗಶಃ ದೊಡ್ಡ ಬಂಡೆಯ ಕೆಳಗೆ ಹೂಳಲಾಗಿದೆ. ಅದರಲ್ಲಿ ಚಿನ್ನದ ಜೋಳದ ಕಾಳುಗಳು ಚೆಲ್ಲುತ್ತವೆ. ಡ್ಯಾಫಿ ಉತ್ಸಾಹದಿಂದ ತನ್ನ ರೆಕ್ಕೆಗಳನ್ನು ಅಗಲವಾಗಿ ಚಾಚುತ್ತಾ ಸಂತೋಷಪಡುತ್ತಾನೆ. ಆಮೆ ಮತ್ತು ಕಪ್ಪೆ ಸಮಾನವಾಗಿ ರೋಮಾಂಚನಗೊಂಡಿವೆ. ಅವುಗಳ ಅಭಿವ್ಯಕ್ತಿಗಳು ಸಂತೋಷದಿಂದ ತುಂಬಿವೆ. ಸುತ್ತಮುತ್ತಲಿನ ಪ್ರದೇಶವು ರೋಮಾಂಚಕ ಹೂವುಗಳು ಮತ್ತು ಎತ್ತರದ ಮರಗಳಿಂದ ತುಂಬಿರುತ್ತದೆ. ಸೂರ್ಯನ ಕಿರಣಗಳು ಮೇಲಾವರಣದ ಮೂಲಕ ಒಡೆಯುತ್ತವೆ, ನಿಧಿಯನ್ನು ಎತ್ತಿ ತೋರಿಸುತ್ತವೆ. ಕೊಳಕ್ಕೆ ಹಿಂತಿರುಗಿ ಡ್ಯಾಫಿ ಮತ್ತು ಅವನ ಹೊಸ ಸ್ನೇಹಿತರು ನಿಧಿಯಿಂದ ಚಿನ್ನದ ಜೋಳದ ಕಾಳುಗಳೊಂದಿಗೆ ಭವ್ಯವಾದ ಹಬ್ಬವನ್ನು ಹೊಂದಿದ್ದಾರೆ. ಬಾತುಕೋಳಿಗಳು, ಮೀನುಗಳು ಮತ್ತು ಪಕ್ಷಿಗಳು ಸೇರಿದಂತೆ ಕೊಳದಿಂದ ಇತರ ಪ್ರಾಣಿಗಳು ಅವರೊಂದಿಗೆ ಸೇರಿಕೊಳ್ಳುತ್ತವೆ. ಎಲ್ಲರೂ ನಗುತ್ತಾ ಮಾತನಾಡುತ್ತಾ ಊಟ ಸವಿಯುವ ದೃಶ್ಯವು ಉತ್ಸಾಹಭರಿತವಾಗಿದೆ. ಕೊಳವು ಅಸ್ತಮಿಸುತ್ತಿರುವ ಸೂರ್ಯನ ಕೆಳಗೆ ಹೊಳೆಯುತ್ತಿದೆ. ನೀರಿನ ಮೇಲೆ ಮರಗಳು ಮತ್ತು ಆಕಾಶದ ಪ್ರತಿಬಿಂಬಗಳು. ಡ್ಯಾಫಿ ಕೇಂದ್ರದಲ್ಲಿದ್ದಾನೆ, ಸಂತೋಷದಿಂದ ಕ್ವಾಕಿಂಗ್ ಮತ್ತು ತನ್ನ ಸ್ನೇಹಿತರೊಂದಿಗೆ ನಿಧಿಯನ್ನು ಹಂಚಿಕೊಳ್ಳುತ್ತಾನೆ.